ಪರಿಶಿಷ್ಟ ಜಾತಿಗಳಲ್ಲಿ ಶೋಷಿತ ಸಮಾಜವಾಗಿರುವ ಮಾದಿಗ ಸಮಾಜಕ್ಕೆ ಒಳ ಮೀಸಲಾತಿ ಜಾರಿಗೊಳಿಸಲು ಮುಂದಿನ ಅಧಿವೇಶನದಲ್ಲಿ ಸರ್ಕಾರ ತೀರ್ಮಾನಿಸಬೇಕೆಂದು ಚಿತ್ರದುರ್ಗದ ಮಾದಿಗ ಗುರುಪೀಠದ ಷಡಕ್ಷರಿ ಮುನಿ ಸ್ವಾಮೀಜಿ ಒತ್ತಾಯಿಸಿದರು. ಅವರಿಂದು ರಾಯಚೂರಿನಲ್ಲಿ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಜನಸಂಖ್ಯೆಯಲ್ಲಿ ಅತಿದೊಡ್ಡ ಸಮುದಾಯಗಳಲ್ಲಿ ಒಂದಾಗಿರುವ ಮಾದಿಗ ಸಮುದಾಯಕ್ಕೆ ಸಂವಿಧಾನದ ಆಶಯದಂತೆ ಮೀಸಲಾತಿ ಅಧಿಕಾರ ಹಂಚಿಕೆಯಾಗುತ್ತಿಲ್ಲ ಎಂದು ಆರೋಪಿಸಿದರು. ಕಳೆದ 30 ವರ್ಷಗಳಿಂದ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸುದೀರ್ಘ ಹೋರಾಟ ನಡೆಸುತ್ತಿದ್ದರೂ ಎಲ್ಲ ರಾಜಕೀಯ ಪಕ್ಷಗಳು ತಾರ್ಕಿಕ ಅಂತ್ಯ ಕಾಣಿಸಲು ಮುಂದಾಗುತ್ತಿಲ್ಲ. ನ್ಯಾಯಮೂರ್ತಿ ಎಜೆ ಸದಾಶಿವ ಆಯೋಗದ ಶಿಫಾರಸು ಜಾರಿಗೆ ಆಸಕ್ತಿ ವಹಿಸುತ್ತಿಲ್ಲ ಎಂದು ಆರೋಪಿಸಿದರು. ಕಾಂಗ್ರೆಸ್ ಸರ್ಕಾರ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ ಮುಂದಿನ ಅಧಿವೇಶನದಲ್ಲಿ ಕೇಂದ್ರಕ್ಕೆ ಶಿಫಾರಸು ಮಾಡಲು ತೀರ್ಮಾನಿಸಬೇಕೆಂದು ಒತ್ತಾಯಿಸಿದರು. ಮಾದಿಗ ಸಮುದಾಯಕ್ಕೆ ನ್ಯಾಯಯುತವಾಗಿ ಮೀಸಲಾತಿ ಸಿಗಬೇಕು, ಅದರಲ್ಲೂ ಕೂಡ ಕಿಟನಲ್ ರಿಸರ್ವೇಷನ್ ಒಳ ಮೀಸಲಾತಿ ಸಿಗೋದು ಅನಿವಾರ್ಯ ಅನ್ನುವಂಥ ಹಕ್ಕುಸಾಯಿಗಳನ್ನ ಬೇಡಿಕೆಯನ್ನು ಮನಸ್ಸಿರುವಂಥದ್ದು ಇತಿಹಾಸ. 30 ವರ್ಷಗಳಿಂದ ಆಡಳಿತ ಎಲ್ಲ ಸರ್ಕಾರಗಳು ಮನಗಂಡು ಮನೆಗೆ ಎತ್ತರ ಕೃಷ್ಣ ಅವರ ಸರ್ಕಾರ ಅವರು ಮುಖ್ಯಮಂತ್ರಿಯಾಗಿದ್ದಾರೆ. ಇದರಲ್ಲಿ ಏನೋ ವಿಚಾರ ಇದೆ, ಬಹುಶಃ ಇದರ ಗಟ್ಟಿ ವಿಚಾರ ಇದ್ದರೆ ಬರೋದಿಲ್ಲ ಅಂತ ಅವ್ರು ಏನು ಮಾಡೋದು. ನ್ಯಾಯಮೂರ್ತಿ ಸದಾಶಿವ ಅವರನ್ನ ನಿಯುಕ್ತ ನ್ಯಾಯಮೂರ್ತಿಗಳನ್ನ ಒಂದು ಆಯೋಗ ರಚನೆ ಮಾಡಿ ಇದರ ವಾಸ್ತವಾಂಶ ಇದೆಲ್ಲರ ಸ್ಥಿತಿಗೆ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ರಾಜಕೀಯ ಅವರು ಆಗೋದಿಲ್ಲ ಎಂಥ ಸ್ಥಿತಿಗತಿಗಳನ್ನ. ಈ ಸಂದರ್ಭದಲ್ಲಿ ಆದಿ ಜಾಂಬವ ಸೇವಾ ಟ್ರಸ್ಟ್ನ ಅಧ್ಯಕ್ಷ ರಾಮಣ್ಣ, ಬಿಎಚ್ ಗುಂಡಳ್ಳಿ, ಯಮುನಪ್ಪ, ಬಾಬು ಕಮಲಾಪುರ ಇದ್ದರು.